Hi friend, welcome back to Raman's Tutorials for GK. This is Rangaraju. Dear friend, idina navu vanijya ganita athava vyavaharika ganita andre commercial mathematics idalli baruvantaha halavaru bhagagalu istave idalli ondu simple interest compound interest discount ಕಾಸ್ಟ್ ಪ್ರೈಸು ಸೆಲ್ಲಿಂಗ್ ಪ್ರೈಸು ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ರಾಬ್ಲಮ್ಸ್ ಸಾಕಷ್ಟು ವಿಧ ವಿಧದ ಪ್ರಾಬ್ಲಮ್ಗಳನ್ನ ನಾವು ಇದರಲ್ಲಿ ನೋಡ್ತಾ ಹೋಗ್ಬೋದು. ಆದರೆ ಕಾಂಪಿಟೇಟಿವ್ ಪರೀಕ್ಷೆಗೆ ಬೇಕಾಗುವಂಥ ಹಲವಾರು ಸಮಸ್ಯೆಗಳನ್ನು ಮುಖ್ಯವಾದ ಸಮಸ್ಯೆಗಳನ್ನು ಮಾತ್ರ ನಿಮ್ಮ ಮುಂದೆ ಇಡಲು ನಾನು ಇಚ್ಛಿಸ್ತಾ ಇದ್ದೀನಿ. ಈ ಒಂದು ಸಮಸ್ಯೆಗಳು ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಪದೇ ಪದೇ ಕೇಳ್ತಾನೆ ಇರ್ತಾರೆ. ಆ ರೀತಿ ಇಂಪಾರ್ಟೆಂಟ್ ಮೋಸ್ಟ್ ಲೈಕ್ಲಿ ಕ್ವಶನ್ಸನ್ನು ಮಾತ್ರ ನಿಮಗೆ ತರ್ತಾ ಇದ್ದೀನಿ. ಫಸ್ಟ್ ಕ್ವಶನ್, ಅಟ್ ವಾಟ್ ರೇಟ್ ಸಿಂಪಲ್ ಇಂಟ್ರೆಸ್ಟ್ ಎ ಸರ್ಟನ್ ಸಮ್ ವಿಲ್ ಬಿ ಡಬಲ್ಡ್ ಇನ್ 15 ಇಯರ್ಸ್. ಅಂದರೆ ಯಾವ ಬಡ್ಡಿಯ ದರದಲ್ಲಿ ಸರಳ ಬಡ್ಡಿಯ ದರದಲ್ಲಿ ಅಸಲು ಡಬಲ್ ಆಗಿರುತ್ತೆ, ಅಂದರೆ ಅಸಲು ಎರಡರಷ್ಟಾಗಿರುತ್ತೆ ಅಂತ ಅರ್ಥ. ಎಷ್ಟು ವರ್ಷದಲ್ಲಿ? 15 ವರ್ಷದಲ್ಲಿ. ಈಗ ಅಸಲು ನಾವು ಎಕ್ಸ್ ರೂಪಾಯಿ ಅಂತ ತಗೊಳ್ಳೋಣ. ಅಸಲು ಎಕ್ಸ್ ರೂಪಾಯಿ, ಸರಳ ಬಡ್ಡಿ ಅದು ಕೂಡ ಎಕ್ಸ್ ಆಗಿರುತ್ತೆ. ಯಾಕಂದರೆ ಡಬಲ್ ಎಕ್ಸ್ ಇರೋದು ಅಮೌಂಟು 2x ಆಗಿರುತ್ತೆ. ಅಮೌಂಟು 2x ಆಗಿರುತ್ತೆ. ಆಗ 2x ಮೈನಸ್ ಎಕ್ಸ್, ಸಿಂಪಲ್ ಇಂಟ್ರೆಸ್ಟ್ ಈಸ್ ಈಕ್ವಲ್ ಟು ಅಮೌಂಟ್ ಮೈನಸ್ ಪ್ರಿನ್ಸಿಪಲ್ ಅಮೌಂಟ್ ಆಗಿರುತ್ತೆ. ಪ್ರಿನ್ಸಿಪಲ್ ಆಗ 2x ಮೈನಸ್ ಎಕ್ಸ್ ಎಕ್ಸ್ ಆಗಿರುತ್ತೆ. ಆದ್ದರಿಂದ ಸರಳ ಬಡ್ಡಿ ಸೂತ್ರ SI, ಸಿಂಪಲ್ ಇಂಟ್ರೆಸ್ಟ್ ಎಕ್ಸ್ ಆಗಿರುತ್ತೆ. ಸಿಂಪಲ್ ಇಂಟ್ರೆಸ್ಟ್ ಸೂತ್ರ PRT/100 ಆಗಿರುತ್ತೆ. ಕಾಲ ಕೊಟ್ಟಿದ್ದಾರೆ, ಟೈಮು 15 ವರ್ಷ, 15 ಇಯರ್ಸು. ನಮಗೆ ರೇಟ್ ದರ ಬೇಕಾಗಿರುತ್ತೆ. ನಮಗೆ ಸೂತ್ರ ಗೊತ್ತು, I = PRT/100. ಆದರೆ ನಮಗೇನು ಬೇಕು? ಆರ್ ಬೇಕಾಗಿದೆ. ಆರ್ ಬೇಕಾಗಿದ್ರೂ ನಾವು ಅದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ರೇಟ್ ಈಸ್ ಈಕ್ವಲ್ ಟು 100 × P/P × 15 ಈಸ್ ಈಕ್ವಲ್ ಟು ಇಯರ್ ಪಿ ಪ್ಲೇಸಲ್ಲಿ ನಾವು ಎಕ್ಸ್ ತೊಗೊಂಡಿವಿ. ಎಕ್ಸ್ 100 × X/X×15, ದೇರ್ ಫಾರ್ ಎಕ್ಸ್ ಎಕ್ಸ್ ಗೆಟ್ ಕ್ಯಾನ್ಸಲ್ಡ್. ದೆನ್ 100 × 15 ಕ್ಯಾನ್ ಬಿ ರಿಟರ್ನ್ ಆಸ್ 6 × 2/3%, ದಟ್ ಈಸ್ 15 6, ದೆನ್ 2/3. ನೆಕ್ಸ್ಟ್ ಕ್ವಶನ್, ಆನ್ ಎ ಸರ್ಟೈನ್ ಸಮ್ ದ ಸಿಂಪಲ್ ಇಂಟ್ರೆಸ್ಟ್ ಅಟ್ ದ ಎಂಡ್ ಆಫ್ 12 1/2 ಇಯರ್ಸ್ ಬಿಕಮ್ಸ್ 3/4 ಆಫ್ ದ ಸಮ್, ವಾಟ್ ಈಸ್ ದ ರೇಟ್ ಆಫ್ ದ ಇಂಟ್ರೆಸ್ಟ್? ಡಿಯರ್ ಫ್ರೆಂಡ್, ಲೆಟ್ ಇಸ್ ಲಿಸ್ಟ್ ಔಟ್ ದ ಡೇಟಾ. ಪ್ರಿನ್ಸಿಪಲ್ ಈಸ್ ಎಕ್ಸ್, ಸಿಂಪಲ್ ಇಂಟ್ರೆಸ್ಟ್ ಈಸ್ 3/4 ಆಫ್ ಪ್ರಿನ್ಸಿಪಲ್, ಅಂದರೆ 1/3 ಅಸಲಿನ 1/3 ಏನಾಗಿರುತ್ತೆ ಅಂದರೆ ಬಡ್ಡಿ ಆಗಿರುತ್ತೆ. ಯಾವಾಗ ಅಂತಂದರೆ 12.5 ವರ್ಷದಲ್ಲಿ, 12 1/2 ಇಯರ್ಸ್. ಈಗ ನಮಗೆ ಮತ್ತೆ ಇದೆ ಈ ಲೆಕ್ಕದಲ್ಲಿ ರೇಟನ್ನು ಫೈಂಡ್ ಔಟ್ ಮಾಡಬೇಕಾಗಿರುತ್ತೆ. ಸೊ ರೇಟ್ ಈಸ್ ಈಕ್ವಲ್ ಟು 100 × PT ಫಾರ್ಮುಲಾ. ಅದಾದ ನಂತರ ಈ ಬೆಲೆಗಳನ್ನ ಆದೇಶ ಮಾಡಿ 100 × I ಅಂತಂದರೆ 3/4x, ಇಲ್ಲಿ 3/4 × X ಮಾಡಿದ್ವಿ, × I × X×4×25, ಬಿಕಾಸ್ 12 1/2 ಕ್ಯಾನ್ ಬಿ ರಿಟರ್ನ್ ಎಸ್ 12 × 24 + 1 = 25/2, ದೇರ್ ಫಾರ್ ಇಯರ್ 2/25. ದೆನ್ ಸಿಂಪ್ಲಿಫೈ, 25 1s are 25, 25 4s are, ಅಂಡ್ ದೆನ್ 4 4 ಗೆಟ್ ಕ್ಯಾನ್ಸಲ್ಡ್, 2 3s are 6, 2 3s are 6, ದೇರ್ ಫಾರ್ ರೇಟ್ ಆಫ್ ಇಂಟ್ರೆಸ್ಟ್ ಈಸ್ 6%. ಮುಂದಿನ ಸಮಸ್ಯೆ, ದ ಸಿಂಪಲ್ ಇಂಟ್ರೆಸ್ಟ್ ಆನ್ ಎ ಸಮ್ ಆಫ್ ಮನಿ ಈಸ್
4 by 9 of the principal if both are numerically equal. That means the rate is also is equal to the time, numerically equal. Therefore, in this problem, we have to calculate both rate and time. ಫಸ್ಟು ಕೊಟ್ಟಿರೋ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಅದರಲ್ಲಿ ಡೇಟಾನ ಲಿಸ್ಟ್ ಮಾಡ್ತಾ ಹೋಗೋಣ. ಅಸಲು ನಮಗೆ ಇಲ್ಲಿ ಗೊತ್ತಿಲ್ಲ, ಅದನ್ನು ಎಕ್ಸ್ ಅಂತ ತೊಗೊಳೋಣ. ಮತ್ತು ಸಿಂಪಲ್ ಇಂಟ್ರೆಸ್ಟು ಎಷ್ಟಿದೆ ಅಂತ ಹೇಳ್ತಿದ್ದಾರೆ ಅಂದರೆ ಅಸಲಿನ 1/4 ಸಿಂಪಲ್ ಇಂಟ್ರೆಸ್ಟ್, ಸರಳ ಬಡ್ಡಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಗ ನಾವು ಸರಳ ಬಡ್ಡಿ ಸೂತ್ರವನ್ನು ತಗೊಂಡ್ರೆ ಸರಳ ಬಡ್ಡಿ ಸಿಂಪಲ್ ಇಂಟ್ರೆಸ್ಟ್ ಇಸ್ ಈಕ್ವಲ್ ಟು ಪಿ ಆರ್ ಟಿ ಬೈ ಹಂಡ್ರೆಡ್. ಸರಳ ಬಡ್ಡಿ ಎಷ್ಟಿದೆ ಅಂದರೆ 4/9x ಇಸ್ ಈಕ್ವಲ್ ಟು ಪ್ರಿನ್ಸಿಪಲ್ ಅಮೌಂಟನ್ನು ಎಕ್ಸ್ ಅಂತ ತೊಗೊಂಡಿದ್ದೀನಿ ಇಂಟು ರೇಟ್ ಆ್ಯಂಡ್ ಟೈಮ್ ಬೋತ್ ನ್ಯೂಮರಿಕಲಿ ಈಕ್ವಲ್ ಅಂದರೆ ಅವೆರಡೂ ಕೂಡ ಸಮನಾಗಿರ್ತವೆ, ಸಮ ಅವಧಿಯಲ್ಲಿ ಸಮ ದರವನ್ನು ಹೊಂದಿರುವಂಥ ಒಂದು ಸಂದರ್ಭದಲ್ಲಿ ಅಂತ ಲೆಕ್ಕ ಕೇಳ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಎಕ್ಸ್ ಇಂಟು ಆರ್ ಇಂಟು ಆರ್ ದಟ್ ಈಸ್ ರೇಟ್ ಆ್ಯಂಡ್ ಟೈಮ್ ಬೋತ್ ಆರ್ ನ್ಯೂಮರಿಕಲಿ ಈಕ್ವಲ್, ಅವೆರಡೂ ಕೂಡ ಸಮ ಆದ್ದರಿಂದ ನಾನು ಅದಕ್ಕೆ ಆರ್ ಅಂತ ತಗೊಂಡಿದ್ದೀನಿ. ಈಗ 4/9 x ಈಸ್ ಈಕ್ವಲ್ ಟು ಎಕ್ಸ್ ಇಂಟು ಆರ್ ಬೈ ಹಂಡ್ರೆಡ್. ಇಲ್ಲಿ ಎಕ್ಸ್ ಆ್ಯಂಡ್ ಇಯರ್ ಎಕ್ಸ್ ಎರಡೂ ಸೈಡ್ ಎಕ್ಸ್ ಇರೋದ್ರಿಂದ ಅದನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಆಗ 4 × 100 400 × 9 ಈಸ್ ಈಕ್ವಲ್ ಟು ಆರ್ ಸ್ಕ್ವಯರ್. ನಾವು ಟೇಕಿಂಗ್ ಸ್ಕ್ವೇರ್ ರೂಟ್ ಆನ್ ಬೋತ್ ಸೈಡ್ ಏನಾಗಿರುತ್ತೆ ಅಂದರೆ 20/3, 400 ಸ್ಕ್ವೇರ್ ರೂಟ್ ಅಂದರೆ 20 ಆಗಿರುತ್ತೆ, ರೂಟ್ 9 ಅಂದರೆ 3 ಆಗಿರುತ್ತೆ. ದೇರ್ಫಾರ್ 20/3 ದಟ್ ಈಸ್ ಈಕ್ವಲ್ ಟು 6 2/3. ಮಿಕ್ಸ್ಡ್ ಫ್ರಾಕ್ಷನಲ್ಲಿ ಮಿಶ್ರ ಭಿನ್ನ ರಾಶಿಯಲ್ಲಿ ಬರೆದಾಗ 6 2/3 ಆಗಿರುತ್ತೆ. ಅಂದರೆ 20/3 ಕೆನ್ ಬಿ ರಿಟನ್ ಎಸ್ 6 2/3. ಇದು ರೇಟ್ ಆಗಿರುತ್ತೆ, ರೇಟ್ ಈಸ್ ಈಕ್ವಲ್ ಟು 6 2/3%. ಇದೇ ಬೆಲೆ ಟೈಮ್ನು ಕೂಡ ಆಗಿರುತ್ತೆ, ಅದು ವರ್ಷಗಳಲ್ಲಿರುತ್ತೆ, 6 2/3 ಇಯರ್ಸ್. ಈ ರೀತಿ ನಾವು ಸಮಸ್ಯೆಯನ್ನು ಬಿಡಿಸ್ತಾ ಹೋಗಬೇಕಾಗಿರುತ್ತೆ. ಮುಂದಿನ ಸಮಸ್ಯೆ, ಇಫ್ ಎ ಸಮ್ ಡಬಲ್ಸ್ ಇನ್ 16 ಇಯರ್ಸ್ ಹೌ ಮಚ್ ವಿಲ್ ಇಟ್ ಬಿ ಇನ್ 8 ಇಯರ್ಸ್. ಅಂದರೆ ಆ ಒಂದು ಅಸಲು 16 ವರ್ಷದಲ್ಲಿ ಡಬಲ್ ಆದರೆ 8 ವರ್ಷದಲ್ಲಿ ಎಷ್ಟಾಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಆದ್ದರಿಂದ ನಾವಿಲ್ಲಿ ಏನು ಕಂಡುಹಿಡಿಬೇಕಂತ ಲಿಸ್ಟ್ ಔಟ್ ದ ಡೇಟಾನ ಲಿಸ್ಟ್ ಔಟ್ ಮಾಡ್ಕೋಬೇಕು. ಲೆಟ್ ಪಿ ಅಂದರೆ ಅಸಲು ಈಸ್ ಈಕ್ವಲ್ ಟು ರುಪೀಸ್ ಎಕ್ಸ್, ಸಿಂಪಲ್ ಇಂಟ್ರೆಸ್ಟ್ ಡಬಲ್ಡ್ ಅಮೌಂಟ್ ಡಬಲ್ ಆಗಿದ್ದರೆ, ಅಸಲು ಪಿ ಇದ್ದರೆ ಅಸಲು ಎಕ್ಸ್ ಆಗಿದ್ದರೆ ಅಮೌಂಟು 2x ಆಗಿದ್ದರೆ ಸಿಂಪಲ್ ಇಂಟ್ರೆಸ್ಟ್ ಏನಾಗಿರುತ್ತೆ ಅಂದರೆ 2x - x ಅಂದರೆ ಎಕ್ಸ್ ಆಗಿರುತ್ತೆ. ಟೈಮು 16 ಇಯರ್ಸ್ ಅಂತ ಕೊಟ್ಟಿದ್ದಾರೆ ಮೊದಲನೇ ಒಂದು ಕಂಡೀಷನ್. ನಾವೀಗ ರೇಟನ್ನು ಫೈಂಡ್ ಔಟ್ ಮಾಡಬೇಕಾಗಿರುತ್ತೆ. ಸೂತ್ರ ರೇಟ್ ಈಸ್ ಈಕ್ವಲ್ ಟು ಎಸ್ ಐ ಅಂದರೆ ಸಿಂಪಲ್ ಇಂಟ್ರೆಸ್ಟ್ ಇಂಟು 100 / PT. ಎಕ್ಸ್ ಎಸ್ ಐ ಅಂತಂದರೆ ಎಕ್ಸ್ ಇಂಟು 100 / x ಇಂಟು ಪಿ ಅಂತಂದರೆ ಎಕ್ಸ್ ಅಂತ ತೊಗೊಂಡಿದ್ದೀವಿ ಅಸಲನ್ನು, ಇಂಟು 16 ಇಯರ್ಸ್. ಆಗ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗಿರುತ್ತೆ, 100/16. 100/16 ಅಂತಂದರೆ 4 25s, 4 4s, 25/4 ಕೆನ್ ಬಿ ರಿಟನ್ ಎಸ್. ಇದನ್ನು ನಾವು ಮಿಶ್ರ ಭಿನ್ನ ರಾಶಿಯಲ್ಲಿ ಬರೆದಾಗ ಆರ್ ಇಸ್ ಈಕ್ವಲ್ ಟು 6 1/4% ಆಗಿರುತ್ತೆ. ಈಗ ಎರಡನೇ ಹಂತದಲ್ಲಿ ಇದೇ ಪ್ರಶ್ನೆಯಲ್ಲಿ ಪಿ ಇಸ್ ಈಕ್ವಲ್ ಟು ಎಕ್ಸ್ ಆದಾಗ ಸಮಯ ಕೊಟ್ಟಿರ್ತಾರೆ 8 ವರ್ಷದಲ್ಲಿ ಅಮೌಂಟ್ ಎಷ್ಟಾಗುತ್ತೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಈಗಾಗಲೇ ರೇಟನ್ನು ಫೈಂಡ್ ಔಟ್ ಮಾಡಿದ್ದೀವಿ. ಆ ಸೂತ್ರವನ್ನು ಬಳಸ್ಕೊಂಡು ಸಿಂಪಲ್ ಇಂಟ್ರೆಸ್ಟ್ ಈಸ್ ಈಕ್ವಲ್ ಟು ಪಿ ಆರ್ ಟಿ ಓವರ್ 100. ಮತ್ತೆ ನಾವು ಸಿಂಪಲ್ ಇಂಟ್ರೆಸ್ಟನ್ನು ಕಂಡುಹಿಡಬೇಕಾಗಿರುತ್ತೆ. ಆಗ ರುಪೀಸ್ ಪಿ ಅಂದರೆ ಎಕ್ಸ್, ಆರ್ ಅಂದರೆ 25/4, ಬಿಕಾಸ್ 6 1/4 ಕೆನ್ ಬಿ ರಿಟನ್ ಎಸ್ 25/4 ಇಂಟು ಟಿ ಅಂತಂದರೆ 8 ವರ್ಷ ಅಂತ ಹೇಳ್ತಾ ಇದ್ದಾರೆ, ಡಿವೈಡೆಡ್ ಬೈ 100 × 4. ನಾವು ಸಿಂಪ್ಲಿಫೈ ಇವೆರಡು ಇಷ್ಟನ್ನು ನಾವು ಸರಳೀಕರಿಸಿದಾಗ ಆಗ ಎಷ್ಟು ಸಿಗುತ್ತೆ ಸಿಂಪ್ಲಿಫೈ ಮಾಡಿದಾಗ ನಮಗೆ ಸಿಂಪಲ್ ಇಂಟ್ರೆಸ್ಟ್ ಈಸ್ ಈಕ್ವಲ್ ಟು ಎಕ್ಸ್ ಬೈ ರುಪೀಸ್ x/2 ಆಗಿರುತ್ತೆ. ಈಗ ಅಮೌಂಟ್ ಅಂತಂದರೆ ಪ್ರಿನ್ಸಿಪಲ್ ಅಮೌಂಟ್ ಪ್ಲಸ್ ಸಿಂಪಲ್ ಇಂಟ್ರೆಸ್ಟ್. ಅಡಿಷನ್ ಆಫ್ ಪ್ರಿನ್ಸಿಪಲ್ ಅಮೌಂಟ್ ಆ್ಯಂಡ್ ಸಿಂಪಲ್ ಇಂಟ್ರೆಸ್ಟ್ ಈಸ್ ಕಾಲ್ಡ್ ಎಸ್ ಅಮೌಂಟ್. ದೇರ್ಫೋರ್ ಪ್ರಿನ್ಸಿಪಲ್ ಅಮೌಂಟ್ ಈಸ್ ಎಕ್ಸ್ ಪ್ಲಸ್ ಸಿಂಪಲ್ ಇಂಟ್ರೆಸ್ಟ್ ಈಸ್ x/2 ಸಬ್ಸ್ಟಿಟ್ಯೂಟ್ ಇಯರ್ ದೆನ್ ಇಟ್ ಬಿಕಮ್ಸ್ ಅಮೌಂಟ್ ಈಸ್ ಈಕ್ವಲ್ ಟು 3x/2.
3x by 2 can be written as 1 by 2 into x. That is, amount is equal to 1 by 2 times of the principal amount in the time 8 year. So this is the way of solving the problem. Dear friend, next problem. In how many years will a sum of money double itself at 18.75% per annum simple interest? Dear friend, ithara lekkadalli ashte navu first amount kottirodilla kelu time illi navu chintege aagabaradu yen madbeku andre x anta tagobeku asalu x anta tagobeku motta amount double anta helta idare andre 2 times asalu 2 into x agirutte aga simple interest enagirutte andre amount minus asalu 2x minus x, that is x. I think it's cleared. Now next we have to calculate time. In how many years samayavanna kelta idare eshtu varshadalli aa ondu asalu ಶೇಕಡ 18.75 ರ ಬಡ್ಡಿಯ ದರದಂತೆ ದ್ವಿಗುಣವಾಗುವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇದು ಕನ್ನಡದಲ್ಲಿ. ಆಗ ಟಿ ಈಸ್ ಈಕ್ವಲ್ ಟು ಸಿಂಪಲ್ ಇಂಟ್ರೆಸ್ಟ್ ಇಂಟು 100 ಡಿವೈಡೆಡ್ ಬೈ ಪಿ ಆರ್. ಡಿಯರ್ ಫ್ರೆಂಡ್ಸ್, ಸಿಂಪಲ್ ಇಂಟ್ರೆಸ್ಟ್ ಈಗಾಗಲೇ ನಾವು ಎಕ್ಸ್ ಅಂತ ತಗೊಂಡಿದ್ದೀವಿ, ಇಂಟು 100 ಡಿವೈಡೆಡ್ ಬೈ ಪಿ ಮತ್ತೆ ಎಕ್ಸ್ ಆ್ಯಂಡ್ ಆರ್ 18.75. xx ಕ್ಯಾನ್ಸಲ್ ಆಗಿರುತ್ತೆ. ನೆಕ್ಸ್ಟ್ ನಮಗೆ 16/3 ಇಯರ್ಸ್ ಆಗಿರುತ್ತೆ. ಈ 16/3 ಇಯರ್ಸನ್ನು ನಾವು ಮತ್ತೆ ಸಿಂಪ್ಲಿಫೈ ಮಾಡಿದಾಗ ಟಿ ಈಸ್ ಈಕ್ವಲ್ ಟು ಅಂದರೆ ಕಾಲ ಈಸ್ ಈಕ್ವಲ್ ಟು 5 1/3 ಇಯರ್ಸ್ ಅಂದರೆ 5 ವರ್ಷ 4 ತಿಂಗಳು. ಆ 5 ವರ್ಷ ಮತ್ತು 4 ತಿಂಗಳ ಒಂದು ಅವಧಿಯಲ್ಲಿ ಅಸಲು ಶೇಕಡ 18.75 ಇದರ ದರದಂತೆ ಅಸಲು ದ್ವಿಗುಣವಾಗುವುದು. ಈ ರೀತಿ ನಾವು ಸಮಸ್ಯೆಗೆ ಪರಿಹಾರ. ಮುಂದಿನ ಪ್ರಶ್ನೆ. ಎ ಮ್ಯಾನ್ ಇನ್ವೆಸ್ಟೆಡ್ 1/3 ಆಫ್ ಹಿಸ್ ಕ್ಯಾಪಿಟಲ್ ಅಟ್ 7%. ಒಬ್ಬ ವ್ಯಕ್ತಿಯು 1/3 ಆಫ್ ಅಂದರೆ 1/3 ಒಂದು ಇದರಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗಿ ಬಂಡವಾಳನ ಹೂಡ್ತಾ ಹೋಗ್ತಾನೆ. ಮತ್ತೊಂದರಲ್ಲಿ 1/4 ಬಡ್ಡಿ ದರದಲ್ಲಿ ಮತ್ತೊಂದರಲ್ಲಿ ಬಂಡವಾಳ ಹೂಡ್ತಾನೆ. ಇನ್ನೊಂದರಲ್ಲಿ ರಿಮೈನಿಂಗ್ ಎಷ್ಟು ಉಳಿತು ಅವನ ಹತ್ರ ಅವೆರಡನ್ನ ಕೊಟ್ಟ ನಂತರ ಇನ್ನೆಷ್ಟು ಉಳಿತು ಅಷ್ಟನ್ನು ತಗೊಂಡೋಗಿ ಮತ್ತೊಂದರಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗ್ತಾನೆ, ಅದರ 10% ಬಡ್ಡಿ ದರದಲ್ಲಿ. ಇಫ್ ಈಸ್ ಆ್ಯನ್ಯುಯಲ್ ಇನ್ಕಮ್ ಈಸ್ ರುಪೀಸ್ 561, ಆ ವ್ಯಕ್ತಿಯ ವಾರ್ಷಿಕ ಆದಾಯ 561 ಆದರೆ ಅವನ ಬಂಡವಾಳ ಎಷ್ಟು ಅಂತ ಕೇಳ್ತಾರೆ. ಡಿಯರ್ ಫ್ರೆಂಡ್ಸ್, ಈ ಥರ ಒಂದು ಪ್ರಶ್ನೆಗಳು ಸಿ ಇ ಟಿ ಪರೀಕ್ಷೆಯಲ್ಲಿ ಬಂದಾಗ ಸ್ವಲ್ಪ ವಿಚಲಿತರಾಗೋದು ಸಹಜ. ಯಾಕಂದರೆ ಸ್ವಲ್ಪ ಕ್ವಶನ್ಸು ನೇರವಾಗಿ ಇಲ್ಲ, ಇದು ಸ್ವಲ್ಪ ಟ್ವಿಸ್ಟ್ ಆಗಿರುತ್ತೆ, ಇಲ್ಲಿ ಯಾವ ನಿಯಮ ಬಳಸಬೇಕು ಅನ್ನೋದು ಡೌಟ್ ಆಗ್ತಿರುತ್ತೆ. ಸೊ ಆ ರೀತಿ ಒಂದು ಡೌಟ್ ಬೇಡವೇ ಬೇಡ. ಈ ರೀತಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಾವು ಈ ರೀತಿ ಲೆಕ್ಕಗಳನ್ನ ಮುಂಚೆನೇ ಪ್ರಾಕ್ಟೀಸ್ ಮಾಡ್ಕೊಂಡಿದ್ರೆ ಸುಲಭ ಆಗಿರುತ್ತೆ. ನಮಗೆ ಬೇಕಾದಂಥ ಬಂಡವಾಳ ಎಕ್ಸ್ ಆಗಿರಲಿ. ಅದಾದ ನಂತರ ಮೊದಲಿಗೆ 1/3 7%ಅಲ್ಲಿ ಹೂಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಬರುವಂಥ ಬಡ್ಡಿ ತಗೋಬೇಕು. ಪಿ ಆರ್ ಟಿ ಎಕ್ಸ್ ಬೈ 3 ಇಂಟು 7/100 ಇಂಟು 1 ಪಿ ಆರ್ ಟಿ ಬೈ 100. ಸೊ ದಿಸ್ ಈಸ್ ಅಗೈನ್ ಸಿಂಪಲ್ ಇಂಟ್ರೆಸ್ಟ್ ಫಾರ್ಮುಲಾ. ಎಗೈನ್ ಪ್ಲಸ್ 1/4 at 8%, ಎಕ್ಸ್ ಬೈ 4 ಪಿ 8%, 8/100 ಇಂಟು ಟೈಮ್ 1, ದಟ್ ಈಸ್ 1 ಇಯರ್, ಇಂಟು ರಿಮೈನಿಂಗ್ ಅಮೌಂಟ್, ದಟ್ ಈಸ್ 1 − 1/3 + 1/4 ಇಂಟು ಎಕ್ಸ್. ದಿಸ್ ಈಸ್ ದ ಪ್ರಿನ್ಸಿಪಲ್ ಅಮೌಂಟ್, ದಿಸ್ ಈಸ್ ದ ಪ್ರಿನ್ಸಿಪಲ್ ಅಮೌಂಟ್ ಫಾರ್ ರಿಮೈನಿಂಗ್ ಆ್ಯಂಡ್ ದಿಸ್ ಈಸ್ ದ ರೇಟ್ ಆರ್, ದಟ್ ಈಸ್ 10/100 ಇಂಟು ಟೈಮ್ ಪಿ ಆರ್ ಟಿ. ನಾವು ಸಿಂಪ್ಲಿಫೈ ದಿಸ್ ಒನ್. 7x/300 ಆ್ಯಂಡ್ ದೆನ್ ಇಯರ್
simplify, it becomes x by 50. Therefore, simplify this one, we get 12 is LCM, 7 by 12, 1 minus 7 by 12 x into 10 by 100. Again, simplify this stage, 12 minus 7, that is 5 by 12 into 10 by 100 into x. ಮತ್ತೆ ನಾವಿದನ್ನು ನಮಗೆ ಆನ್ಯುಯಲ್ ಇನ್ಕಮ್ ಎಷ್ಟಿತ್ತು 561 ಈಸ್ ಈಕ್ವಲ್ ಟು 7x/300 ಪ್ಲಸ್ x/50 ಪ್ಲಸ್ x/24 ಆಗಿರುತ್ತೆ. ಆಗ 561 ಈಸ್ ಈಕ್ವಲ್ ಟು 600 ಇಷ್ಟು 350 24 ಎಲ್ ಸಿ ಎಮು 600 ಆಗಿರುತ್ತೆ. 600 ಎಲ್ ಸಿ ಎಮ್ ತೊಗೊಂಡಾಗ ಇಲ್ಲಿ ಏನಾಗಿರುತ್ತೆ 14x ಪ್ಲಸ್ 12x ಪ್ಲಸ್ 25 x ಮತ್ತೆ ಮೂರನ್ನು ಕೂಡಿದಾಗ 51x ಡಿವೈಡೆಡ್ ಬೈ 600 ಈಸ್ ಈಕ್ವಲ್ ಟು 561. ಮತ್ತು ನಮಗೆ x ಬೇಕಾಗಿದೆ, ಬಂಡವಾಳ ಎಷ್ಟು ಹೂಡಿದ್ರು ಅನ್ನೋದು ಬೇಕಾಗಿರುತ್ತೆ. ಆದ್ದರಿಂದ 561 ಈಸ್ ಈಕ್ವಲ್ ಟು 51x/600, ಡೂ ಕ್ರಾಸ್ ಮಲ್ಟಿಪ್ಲಿಕೇಶನ್, ದೆನ್ 51x ಈಸ್ ಈಕ್ವಲ್ ಟು 561 ಇಂಟು 600. ದೇರ್ ಫಾರ್ x is equal to 561 into 600 by 51 is equal to 6600. 51 ones are 51, 11 is 561. Therefore, 11 into 600, that is 6600. So, this is the capital. ಅಂದರೆ ಬಂಡವಾಳ, ಆ ಒಂದು ವ್ಯಕ್ತಿ 6600 ಬಂಡವಾಳವಾಗಿ ಹೂಡಿದ್ರಿಂದ ಅವನಿಗೆ ಕೊನೆಯಲ್ಲಿ 561 ರೂಪಾಯಿ ಒಂದು ಇನ್ಕಮ್, ಆನ್ಯುಯಲ್ ಇನ್ಕಮ್ ಸಿಗುತ್ತೆ. ಮುಂದಿನ ಪ್ರಶ್ನೆ, ದೀಪಕ್ ಇನ್ವೆಸ್ಟ್ ಆ್ಯನ್ ಅಮೌಂಟ್ ಆಫ್ ರುಪೀಸ್ 21,250 ಫಾರ್ 6 ಇಯರ್ಸ್. ಅಟ್ ವಾಟ್ ರೇಟ್ ಆಫ್ ಸಿಂಪಲ್ ಇಂಟ್ರೆಸ್ಟ್ ವಿಲ್ ಬಿ ಒಪ್ಟೈನ್ ದ ಟೋಟಲ್ ಅಮೌಂಟ್ ಆಫ್ ರುಪೀಸ್ 26,350 ಅಟ್ ದ ಎಂಡ್ ಆಫ್ 6 ಇಯರ್ಸ್. ಅಂದರೆ ದೀಪಕ್ ಒಂದು ವ್ಯವಹಾರದಲ್ಲಿ 21,250 6 ವರ್ಷಗಳವರೆಗೆ ತೊಡಗಿಸ್ತಾನೆ. ಆ ರೀತಿ ತೊಡಗಿಸಿದ ನಂತರ 6 ವರ್ಷದ ನಂತರ ಅವನಿಗೆ 26,350 ಅಷ್ಟು ಅಮೌಂಟ್ ಸಿಕ್ಕಿದೆ. ಹಾಗಾದರೆ ಅವನಿಗೆ ಯಾವ ಬಡ್ಡಿಯ ದರದಲ್ಲಿ ಸಿಕ್ತು, ಬಡ್ಡಿಯ ದರವನ್ನು ಕಂಡುಹಿಡಿಯಕ್ಕೆ ಹೇಳ್ತಾ ಇದ್ದಾರೆ. ಈಗ ಪಿ ಎನ್ನು ಕೊಟ್ಟಿದ್ದಾರೆ 21,250, ಎ ಕೊಟ್ಟಿದ್ದಾರೆ 26,350, ಆ್ಯಂಡ್ ಟಿ ಸಮಯ ಕೊಟ್ಟಿದ್ದಾರೆ, ಕಾಲ ಟಿ ಇಸ್ ಈಕ್ವಲ್ ಟು 6 ಇಯರ್ಸ್. ಡಿಯರ್ ಫ್ರೆಂಡ್ಸ್, ನಿಮಗೀಗಾಗಲೇ ಗೊತ್ತಿರೋ ಪ್ರಕಾರ ಸರಳ ಬಡ್ಡಿ ಸಮನಾಗಿದೆ ಮೊತ್ತ ಮೈನಸ್ ಅಸಲು, ಎ ಮೈನಸ್ ಪಿ. ಎ ಕೊಟ್ಟಿದ್ದಾರೆ 26,350 ಮೈನಸ್ ಪಿ ಕೊಟ್ಟಿದ್ದಾರೆ 21,250. ಸೊ ಸಿಂಪಲ್ ಇಂಟ್ರೆಸ್ಟ್ ಈಸ್ ಈಕ್ವಲ್ ಟು ಅವೆರಡನ್ನು ನಾವು ಸಬ್ಟ್ರಾಕ್ಟ್ ಮಾಡಿದಾಗ 5,100 ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ನಮಗೇನು ಬೇಕಾಗಿದೆ, ರೇಟ್, ಯಾವ ಬಡ್ಡಿಯ ದರದಲ್ಲಿ 21,250 ಒಂದು ಅಸಲು 26,350 ಅಷ್ಟು ಮೊತ್ತ ಆಗುತ್ತೆ 6 ವರ್ಷಗಳಲ್ಲಿ ಅಂತ ಕೇಳ್ತಾ ಇದ್ದಾರೆ. ಬಡ್ಡಿಯ ದರವನ್ನು ಕಂಡುಹಿಡಿಯಬೇಕಾಗಿರುತ್ತೆ. ಆದ್ದರಿಂದ ಬಡ್ಡಿಯ ದರ ಈಸ್ ಈಕ್ವಲ್ ಟು ಸಿಂಪಲ್ ಇಂಟ್ರೆಸ್ಟ್ ಇಂಟು 100 ಡಿವೈಡೆಡ್ ಬೈ ಪಿ ಇಂಟು ಟಿ. ಈಗ ನಾವು ಸರಳ ರೂಪಕ್ಕೆ ತಗೊಂಡು ಹೋದಾಗ ಸಿಂಪಲ್ ಇಂಟ್ರೆಸ್ಟ್ ವ್ಯಾಲ್ಯೂ 5,100, ಆ ಬೆಲೆನ ಆದೇಶ ಮಾಡಿರಿ, ಇಂಟು 100 ಡಿವೈಡೆಡ್ ಬೈ 21,250 ಪಿ ಇಂಟು 6. ಅಗೇನ್ ಸಿಂಪ್ಲಿಫೈ, ಅವನ್ನ ನಾವು ಸರಳ ರೂಪಕ್ಕೆ ತಗೊಂಡು ಹೋದಾಗ ನಮಗೆ ಕೊನೆಯಲ್ಲಿ 1,700 ಡಿವೈಡೆಡ್ ಬೈ 425. 425 ಅಂದರೆ 425 425 ನಾಲ್ಕಲೇ 1,700 ಆಗಿರುತ್ತೆ. ಅಂದರೆ ಶೇಕಡ 4 ಬಡ್ಡಿ ದರದಲ್ಲಿ 21,250 ರೂ 6 ವರ್ಷಗಳಲ್ಲಿ 26,350 ಆಗಿರುತ್ತೆ. ಅಂದರೆ ಇಲ್ಲಿ ನಮಗೆ ಬೇಕಾಗಿರುವಂತಹ ಒಂದು ಉತ್ತರ ಯಾವುದು ಅಂತಂದರೆ ಆರ್, ರೇಟ್, ಎಷ್ಟು ಬಡ್ಡಿಯ ದರದಲ್ಲಿ ಅದು ಈ ಒಂದು ಅಮೌಂಟು 26,350 ಹೋಗುತ್ತೆ ಅಂತ ಅರ್ಥ. ಡಿಯರ್ ಫ್ರೆಂಡ್ಸ್, ನಾವು ಇದುವರೆಗೂ ಕೂಡ ಸರಳ ಬಡ್ಡಿಯ ಮೇಲೆ ಬರುವಂತಹ ಹಲವಾರು ಸಮಸ್ಯೆಗಳನ್ನು, ಪ್ರಮುಖವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳುವಂತಹ ಸಮಸ್ಯೆಗಳನ್ನೇ ನಾವು ಈ ಒಂದು ಸಂದರ್ಭದಲ್ಲಿ ತಿಳಿಯಲು ಪ್ರಯತ್ನಪಟ್ಟಿದ್ದೇವೆ.
ಮುಂದಿನ ವಿಡಿಯೋದಲ್ಲಿ ನಾವು ಇನ್ನೂ ಹೆಚ್ಚು ಹೆಚ್ಚು ಇದನ್ನು ನಾವು ಸರಳ ಬಡ್ಡಿ ಮತ್ತು ಕಾಂಪೌಂಡ್ ಇಂಟ್ರೆಸ್ಟ್ ಅದರ ಬಗ್ಗೆ ಹೆಚ್ಚು ತಿಳ್ಕೊತಾ ಹೋಗೋಣ. ಈ ವಿಡಿಯೋ ವಾಚಿಂಗ್ ಮಾಡಿದ್ದಕ್ಕೆ ಧನ್ಯವಾದಗಳು. ನಮಸ್ತೆ.